ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ನವಜಾತ ಶಿಶುಗಳಲ್ಲಿ ಕಂಡುಬರುವ ಬಿಕ್ಕಳಿಕೆ ಮತ್ತು ಅದಕ್ಕೆ ಪರಿಹಾರ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೊದಲೇ ನಾನು ಮುಂಚಿನ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ನವಜಾತ ಶಿಶು ಅಂದರೆ ಹುಟ್ಟಿದಾಗಿನಿಂದ 1 ತಿಂಗಳ ವಯಸ್ಸಿನ ಮಕ್ಕಳಲ್ಲಿ ಈ ಬಿಕ್ಕಳಿಕೆ ಹಾಲು ಕುಡಿದ ನಂತರ ಕಂಡುಬರುವುದು ಸರ್ವೇ ಸಾಮಾನ್ಯ. ಆರೋಗ್ಯವಂತ ನವಜಾತ ಶಿಶು ಪ್ರತಿದಿನ ಬಿಕ್ಕಳಿಸುವುದು ಅಲ್ಲದೆ ಆಕಳಿಸುವುದು, ಮೈ ಮುರಿಯುವುದು, ಸೀನುವುದು, ಕೈಕಾಲುಗಳನ್ನು ಆಡಿಸುವುದು ಇದೆಲ್ಲವನ್ನು ಮಾಡುತ್ತದೆ. ಈ ಥರ ಮಗು ಚಟುವಟಿಕೆಯಿಂದ ಕೂಡಿದ್ದರೆ ಅದು ಆರೋಗ್ಯವಾಗಿದೆ ಎಂದ ಅರ್ಥ. ಆದರೆ ಕೆಲವರು ಮಗು ಸೀನುವುದಕ್ಕೆ ಶೀತ ಆಗಿದೆ ಎಂದು ತಪ್ಪು ಕಲ್ಪನೆ ಹೊಂದುವುದು, ಬಿಕ್ಕಳಿಸಿದ್ದರೆ ಮಗುವಿಗೆ ಏನೋ ತೊಂದರೆ ಇದೆ ಎಂದು ತುಂಬ ಗಾಬರಿ ಪಡುತ್ತಾರೆ. ಆದುದರಿಂದ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ನವಜಾತ ಶಿಶುಗಳಲ್ಲಿ ಬಿಕ್ಕಳಿಕೆ ಏಕೆ ಬರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮಗುವಿಗೆ ಹಾಲು ಕುಡಿದಾಗ ಮತ್ತು ಮಗು ಎದೆ ಹಾಲು ಕುಡಿಯುವಾಗ ಅಥವಾ ಬಾಟಲಿಂದ ಹಾಲು ಕುಡಿಯುವಾಗ ಹಾಲಿನ ಜೊತೆ ಸರ್ವೇಸಾಮಾನ್ಯವಾಗಿ ಗಾಳಿಯನ್ನು ಸಹ ನುಂಗಿಕೊಳ್ಳುತ್ತದೆ. ಗಾಳಿಯನ್ನು ಮತ್ತು ಹಾಲನ್ನು ನುಂಗಿಕೊಡುವಾಗ ಮಗುವಿನ ಹೊಟ್ಟೆ ದೊಡ್ಡದಾಗುತ್ತಾ ಹೋಗುತ್ತದೆ. ಇದಕ್ಕೆ ನಾವು ಸ್ಟೊಮಕ್ ಸ್ಟ್ರೆಚಿಂಗ್ ಎಂದು ಹೇಳುತ್ತೇವೆ. ಅಂದರೆ ಹೊಟ್ಟೆ ದೊಡ್ಡದಾಗದ ಹಾಲು ಕುಡಿದಿದ್ದಕ್ಕೆ ಅದರಲ್ಲಿ ಗಾಳಿ ತುಂಬಿಕೊಂಡು ನಾವು ದೊಡ್ಡವರಾದಾಗ ಊಟ ಆದ ತಕ್ಷಣ ತೆಗ್ತೀವಿ. ಅದೇ ಥರ ಮಕ್ಕಳು ತೆಗ್ತವೆ. ಕೆಲವೊಂದು ಸರಿ ಈ ಥರ ತೆಗೆದೇ ಇದ್ದರೆ, ಹೊಟ್ಟೆ ಅತಿಯಾಗಿ ಹಿಗ್ಗಿದ್ದರೆ ಆಗ ಬಿಕ್ಕಳಿಕೆ ಕಂಡುಬರುತ್ತದೆ. ಈ ಬಿಕ್ಕಳಿಕೆಯನ್ನು ಉಂಟು ಮಾಡುವುದು ನಾವು ಉಸಿರಾಡಲು ಬಳಸುವ ಒಂದು ಸ್ನಾಯು. ಇದಕ್ಕೆ ನಾವು ಡಯಾಫ್ರಾಮ್ ಎಂದು ಕರೆಯುತ್ತೇವೆ. ಈ ಡಯಾಫ್ರಾಮ್ ಸ್ನಾಯು ನಮ್ಮ ಶ್ವಾಸಕೋಶಗಳನ್ನು ಹೊಟ್ಟೆಯಿಂದ ಬೇರ್ಪಡಿಸುತ್ತದೆ. ಆದುದರಿಂದ ಯಾವಾಗ ಹೊಟ್ಟೆ ಅತಿಯಾಗಿ ತುಂಬಿ ಈ ಡಯಾಫ್ರಾಮ್ ಮಸಲನ್ನು ಮೇಲಕ್ಕೆ ಒತ್ತುತ್ತದೆಯೋ ಆಗ ನಮಗೆ ಮಗುವಿಗೆ ಬಿಕ್ಕಳಿಕೆ ಶುರುವಾಗುತ್ತದೆ. ಇದಕ್ಕೆ ಪರಿಹಾರಗಳೇನೆಂಬುದನ್ನು ತಿಳಿದುಕೊಳ್ಳೋಣ. ಸುಮಾರು ಮಕ್ಕಳಲ್ಲಿ ಈ ಬಿಕ್ಕಳಿಕೆ ತನ್ನಂತಾನೇ 5 ನಿಮಿಷದ ಒಳಗೆ ನಿಂತು ಹೋಗುತ್ತದೆ. ಅಕಸ್ಮಾತ್ ಅದು ನಿಲ್ಲದೇ ಇದ್ದಲ್ಲಿ ನೀವು ಮಗುವನ್ನು ಎತ್ತಿಕೊಂಡು ತೇಗಿಸಬೇಕು. ಮಗುವನ್ನು ಹೆಗಲ ಮೇಲೆ ಎತ್ತುಕೊಂಡು ತೇಗಿಸಬಹುದು, ಇಲ್ಲವೇ ಮಗುವನ್ನು ತೊಡೆಯಲ್ಲಿ ಕೂರಿಸಿಕೊಂಡು ತೇಗಿಸಬಹುದು. ಪ್ರತಿ ಸಾರಿ ಹಾಲು ಕುಡಿದಾಗಲೂ ಮಗುವನ್ನು 5ರಿಂದ 10 ನಿಮಿಷ ಬೆನ್ನ ಮೇಲೆ ಹಾಕಿಕೊಂಡು ಅಥವಾ ಕಾಲು ಮೇಲೆ ಕೂತುಕೊಂಡು ತೇಗಿಸಿದ್ದಲ್ಲಿ ಬಿಕ್ಕಳಿಕೆ ಬರುವುದು ತುಂಬ ಕಡಿಮೆಯಾಗುತ್ತದೆ. ಅಲ್ಲವೇ ಬಿಕ್ಕಳಿಕೆ ಬಂದರೂ ಸಹ ಬೇಗನೆ ನಿಂತು ಹೋಗುತ್ತದೆ. ಇದಲ್ಲದೆ ಇದನ್ನು ಮಾಡಿಯೂ ಸಹ ಬಿಕ್ಕಳಿಕೆ ಮುಂದುವರಿದರೆ ಮಗುವಿಗೆ ಇನ್ನೂ ಸ್ವಲ್ಪ 5 ನಿಮಿಷದವರೆಗೆ ಹಾಲನ್ನು ಕುಡಿಸಬೇಕು. ಆಗ ಕುಡಿಸಿದಾಗ ಮತ್ತೆ ಮಗುವಿಗೆ ಬಿಕ್ಕಳಿಕೆ ಬರುವುದು ನಿಂತು ಹೋಗುತ್ತದೆ. ಆದುದರಿಂದ ನವಜಾತ ಶಿಶುಗಳಲ್ಲಿ ಈ ಬಿಕ್ಕಳಿಕೆ ಕಂಡುಬಂದರೆ ಮತ್ತು 5 ನಿಮಿಷದ ಒಳಗೆ ತನ್ನಿಂದ ತಾನೇ ನಿಂತು ಹೋದರೆ ಗಾಬರಿ ಪಡುವ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ಇದು ಆರೋಗ್ಯವಂತ ಮಗು ಎಂಬುದನ್ನು ಸೂಚಿಸುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಕಾಯಿಲೆಗಳಿಂದ ಅತಿಯಾದ ಬಿಕ್ಕಳಿಕೆ ಉಂಟಾಗುತ್ತದೆ. ದೊಡ್ಡವರಲ್ಲಿ ಸರ್ವೇಸಾಮಾನ್ಯವಾಗಿ ಅತಿಯಾದ ಬಿಕ್ಕಳಿಕೆಗೆ ಕಾರಣ ಕಿಡ್ನಿ ಫೇಲ್ಯೂರ್. ಅವರ ಮೂತ್ರಪಿಂಡದ ಸಮಸ್ಯೆಯಿಂದ ಮೂತ್ರಪಿಂಡಗಳು ಕೆಲಸ ಮಾಡದೆ ಹೋದಾಗ ನಮ್ಮ ದೇಹದಲ್ಲಿ ಯೂರಿಯಾ ಮತ್ತು ಕ್ರಿಯಾಟಿನಿನ್ ಎಂಬ ಅಂಶಗಳು ಜಾಸ್ತಿ ಆಗುತ್ತದೆ. ಆ ಯೂರಿಯಾ ಕ್ರಿಯಾಟಿನಿನ್ ಅಂಶಗಳು ಅತಿ ಜಾಸ್ತಿ ಆದಾಗ ನಿರಂತರವಾದ ಬಿಕ್ಕಳಿಕೆ ಬರುತ್ತದೆ. ಹಗಲು ರಾತ್ರಿ ಬಿಕ್ಕಳಿಸುತ್ತಲೇ ಇರುತ್ತಾರೆ. ಇದು ಮಕ್ಕಳಲ್ಲಿ ಅಥವಾ ನವಜಾತ ಶಿಶುಗಳಲ್ಲಿ ತುಂಬ ವಿರಳ. ಈ ಥರದ ಬಿಕ್ಕಳಿಕೆ ಕಂಡುಬರುವುದಿಲ್ಲ. ಆದರೆ ಸ್ವಲ್ಪ ದೊಡ್ಡ ವಯಸ್ಸಿನ ಮಕ್ಕಳಲ್ಲಿ ಬಿಕ್ಕಳಿಕೆ ಇರುವುದು, ತುಂಬ ಬಿಕ್ಕಳಿಕೆ ಬರುವುದು ಮತ್ತು ಅದರ ಜೊತೆ ಮಗುವಿಗೆ ತೂಕ ಕಡಿಮೆಯಾಗುವುದು ಮತ್ತು ಚಟುವಟಿಕೆ ಕಡಿಮೆಯಾಗುವುದು, ಬೆಳವಣಿಗೆಯಲ್ಲಿ ಕುಂಠಿತವಾಗುವುದು, ಈ ಥರ ಬೇರೆ ಬೇರೆ ಲಕ್ಷಣಗಳಿದ್ದರೆ ಅವರನ್ನು ಸೂಕ್ತ ತಜ್ಞ ವೈದ್ಯರ ಬಳಿಗೆ ಕರೆದೊಯ್ದು ಬಿಕ್ಕಳಿಕೆಗೆ ಬೇರೆ ಯಾವುದಾದರೂ ಕಾರಣಗಳಿವೆ ಎಂಬುದನ್ನು ಪತ್ತೆ ಹಚ್ಚಬೇಕಾಗುತ್ತದೆ. ಈ ಕಿಡ್ನಿ ಸಮಸ್ಯೆ ಅಲ್ಲದೆ ಈ ಡಯಾಫ್ರಾಮ್ ಅಂತ ಏನು ಹೇಳಿದ್ನಲ್ಲ ನಾನು, ಈ ಸ್ನಾಯು, ಇದಕ್ಕೆ ಯಾವುದೇ ಕಾರಣದಿಂದ ಇರಿಟೇಷನ್ ಅಥವಾ
ಅದಕ್ಕೆ ಆ ಸ್ನಾಯಿಗೆ ಸ್ಟಿಮ್ಯುಲೇಷನ್ ಉಂಟಾದಲ್ಲಿಯೂ ಸಹ ಬಿಕ್ಕಳಿಕೆ ಬರುತ್ತದೆ. ಫಾರ್ ಎಕ್ಸಾಂಪಲ್ ಏನಪ್ಪ, ಶ್ವಾಸಕೋಶ ಅದಕ್ಕೆ ಸೋಂಕಿದ್ದರೆ, ಇಲ್ಲ ಕೆಲವು ಸರಿ ಶ್ವಾಸಕೋಶದ ಸುತ್ತಲೂ ಒಂದು ಪೊರೆ ಇರ್ತದೆ, ಅದನ್ನ ಪ್ಲೂರಾ ಅಂತ ಹೇಳ್ತೀವಿ, ಅದರಲ್ಲಿ ತೊಂದರೆ ಇದ್ದರೆ, ಸೋಂಕಿದ್ದರೆ, ಮತ್ತು ಹೊಟ್ಟೆ ಲಿವರ್ನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಅದು ಈ ಡಯಾಫ್ರಾಮ್ ಹತ್ರನೇ ಇರುತ್ತೆ ನಮ್ಮ ಲಿವರ್, ಯಕೃತ್ತು. ಈ ತೊಂದರೆಗಳಾದಾಗ ಇದು ಡಯಾಫ್ರಾಮ್ ಅವು ಪಕ್ಕದಲ್ಲೇ ಇರುವುದರಿಂದ ಆ ತೊಂದರೆ ಬಿಕ್ಕಳಿಕೆ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಈ ಥರ ಬೇರೆ ಬೇರೆ ಕಾರಣಗಳಿಂದ ಅತಿಯಾದ ಬಿಕ್ಕಳಿಕೆಯು ಬರಬಹುದು. ಆದರೆ ಈ ಮೊದಲೇ ಹೇಳಿದ ಹಾಗೆ ಇದು ನವಜಾತ ಶಿಶುವಲ್ಲಿ ಬೇರೆ ಕಾರಣಗಳಿಂದ ಬಿಕ್ಕಳಿಕೆ ಬರುವುದು, ಕಾಯಿಲೆಗಳಿಂದ ಬಿಕ್ಕಳಿಕೆ ಬರಲು ವಿರಳಾತಿ ವಿರಳ. ಆ ನವಜಾತ ಶಿಶುಗಳಲ್ಲಿ ಹೊಟ್ಟೆ ತುಂಬಿ ಸರಿಯಾಗಿ ತೇಗಿಸದೇ ಹೋಗಿದ್ದಲ್ಲಿ 5 ನಿಮಿಷಕ್ಕಿಂತ ಹೆಚ್ಚಿಗೆ ಬಿಕ್ಕಳಿಕೆ ಬರುತ್ತದೆ. ಆದರೆ ಇದೇ ದೊಡ್ಡ ವಯಸ್ಸಿನ ಮಕ್ಕಳಲ್ಲಿ ಅತಿಯಾದ ಬಿಕ್ಕಳಿಕೆ ಕಂಡುಬಂದರೆ ಸೂಕ್ತ ತಜ್ಞ ವೈದ್ಯರ ಸಲಹೆ ಪಡೆದು ಮುಂದುವರಿಯಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.